ओ चिच्चा इधर आओ ना। क्या बोलो ना? वो जोगी को बुलाओ ना। वो नानी वो जोगी को बुलाओ ना। आप देखो जोगी का तमाशा देखो, कितना सुंदर जोगी का ताई देखो। ಕುರುಬ ಕುಂಬಾರ ಏರಿ ಒತ್ತಿನಲ್ಲಿ ಜಂಗಮೋಷ್ಟಮರ ಬೀದಿ ಲಿಂಗವಂತರ ಕೇರಿ ಉಪ್ಪಲಗೇರಿ ಒಳಗೆ ಎಲ್ಲಾ ಜನಾಂಗವಿರುವ ಬೀದಿಯಲ್ಲಿ ಹೋಗ್ತಿದ್ರೆ ಅವರಂತಾರೆ, ಅಯ್ಯೋ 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 ಅಯ್ಯೋ, ಈ ಜೋಗೈನ ಪಡೆದಂತ ತಂದೆ ಅವನಿನ್ಯಾಗೆ ಇರುವನಪ್ಪ, ಪಡೆದಂತ ತಂದೆ ಅವನಿನ್ಯಾಗೆ ಇರುವನವ್ವ, ಚಿನ್ನ ಪಡ ನಿಂಗ ಸೂಡಲೇದಿಟ್ಲ ಸುಂದರನೆ ಚಿತ್ರಲೊಡ ಸೂಡಲೇದೆ, ಓ ಅಕ್ಕಯ್ಯ ಚಿತ್ರಲೊಡ ಸೂಡಲೇದೆ, ಅಕ್ಕಯ್ಯ ಈ ಚಲ್ಲದೇ ಅವರಂತಾರೆ, ಅಕ್ಕಯ್ಯ ನೋಡು ಬಾರೆ ಚಿಕ್ಕವಳೆ ನೋಡು ಬಾರೆ, ಚಿಕ್ಕನ್ನ ಮೊದಲಿಂದ ಕಾಣದೇ ತನ ರೂಪ ಚಿತ್ರದಲ್ಲೂ ನೋಡ್ನಿಲ್ಲ ನಾನು. ಎಂತ ಚೆಲುವ ಜೋಗಯ್ಯ ಹೋಗ್ತಿದ್ದಾನೆ, ಬನ್ನಿ ಬನ್ನಿ ನೋಡೋಣ ಅಂತ ಎಲ್ರು ಓಡೋಡ ಹೋಗ್ತಿದ್ರೆ, ಜೋಗಯ್ಯ ಒಂದೇ ಬೀದಿಯಲ್ಲಿಲ್ಲ, ಕುರುಬ ಕುಂಬಾರಗೇರಿ ಒತ್ತಿನಲ್ಲಿ ಜಂಗಮೋಷ್ಟಮರ ಬೀದಿ ಲಿಂಗವಂತರ ಬೀದಿ ಉಪ್ಪಲಗೇರಿ ಒಳಗೆ ಮುಸಲ್ಮಾನರ ಬೀದಿ ಒಳಗೆ ಆಡ್ಕೋಯ್ತಿದ್ದಾನಂತ. ಮುಸಲ್ಮಾನರ ಬೀದಿಲೂ ಆಡ್ಕೋಯ್ತಿದ್ದಾನೆ. ಆಡು ಮಕ್ಕಳಿಗೆಲ್ಲ ಜಯವಾಗಲಿ, ಆದಿ ಬೈರುವ ಅನ್ನದಾನಿ ಬೈರುವ ಕಾಲ ಬೈರುವ ಕತ್ತಲ ಬೈರುವ ಓಂ ನಮ ಶಿವ ಅನ್ಕೋತೀನಿ. ಇವನು ಹಾಡುವ ದನಿ ಕೇಳಿ ಕಿನ್ನಡಿ ನಾದ ಕೇಳಿ ಗೋಸದಲ್ಲಿದ್ದಂಥವರು ಕೂಡ ಕಿಟಕಿ ಬಾಗಿಲು ತೆಗೆದು ನೋಡ್ತಿದ್ರಂತ. ಯಾವನೋ ನಮ್ಮ ಬೀದಿಗೆ ಯಾವನ ಜೋಗಪ್ಪ ಬಂದಿದ್ದಾನಲ್ಲ, ನಮ್ಮ ಬೀದಿಗೆ ಯಾವನ ಜೋಗಪ್ಪ ಬಂದಿದ್ದಾನೆ, ಎಲ್ಲರೂ ಕಿಟಕಿ ಬಾಗಿಲು ತೆಗೆದು ತೆಗೆದು ನೋಡ್ತಾರೆ. ಓ ಚಿಚ್ಚಾ ಇದರ ಅವನ ಓ ಜೋಗಿಕೂ ಬಲ್ಲವನ, ಓ ನಾನಿ ಓ ಜೋಗಿಕೂ ಬಲ್ಲವನ. ಯಾ ಜೋಗೇನು ಕರೀರೋ, ಒಂದು ಹಾಡು ಕೇಳೋಣ. ಸುಮ್ಮನೆ ಹೊಂಟೋಯ್ತಾ ಇದ್ದಾನಲ್ಲ, ನಮ್ ಬೀದಿನೇ ಬಿಟ್ಟು ಹೊಂಟೋಯ್ತಿದ್ದಾನೆ, ಕೂಗಿ ಕೂಗಿ. ಎಲ್ರು ಓಡೋಡು ಬಂದು ನೋಡ್ತಾರೆ, ಕಿಟಕಿ ಬಾಗಿಲು ತೆಗೆದು ಗೋಸದಲ್ಲಿ ಇದ್ದವ್ರು ನೋಡುತ್ತಾರೆ. ಆಹಾ ಆಪ ದೇಖೋ, ಆಪ ದೇಖೋ ಜೋಗಿ ಕಾ ತಮಾಷಾ ದೇಖೋ, ಕಿತ್ನಾ ಸುಂದರ ಜೋಗಿ ಕಾ ತಾಯಿ ದೇಖೋ, ಆಪ ದೇಖೋ ಆಪ ದೇಖೋ ಜೋಗಿ ಕಾ ತಮಾಷಾ ದೇಖೋ, ಕಿತ್ನಾ ಸುಂದರ ಜೋಗಿ ಕಾ ತಾಯಿ ದೇಖೋ, ಹೇ ಜೋಗಿ ಕಿತ್ನಾ ಸುಂದರ ಜೋಗಿ ಕಾ ತಾಯಿ ದೇಖೋ. ಅವರಂತಾರೆ, ದೇವಲೋಕದಿಂದ ಬಂದಿರಂಗಿದ್ದಾನಲ್ಲೇ ಇವನು, ಸ್ವರ್ಗ ಸೇ ಹಾಯ ಭಗವಾನ್ ಸರ್ ಕದಿಸರೇನಾರೆ, ಏ ಕ್ಯಾ ಅಚ್ಚಾ ಗಾತೆ ಹೋನಾರೆ, ಕ್ಯಾ ಅಚ್ಚಾ ನಾಸ್ತೆ ಹೋನಾರೆ, ಐಸೆ ಜೋಗಿ ಕುಂತ ಛೋಟ ಬಚ್ಪನ್ ಸೇ ಕಭಿ ಭಿ ನಹೀ ದೇಖಾ, ಚಾಂದಕಿ ತುಕಡೆ ತುಕಡೆ ಸರ್ ಕದಿಸರಾಯನ. ಇವನು ಎಂತ ಚೆಲುವ ಜೋಗಯ್ಯ, ಇವನು ಎತ್ತವ ಯಾರು, ಪಡೆದ ತಂದೆ ಯಾರು, ಎಷ್ಟು ಚೆನ್ನಾಗಿ ಆಡ್ತಾನೆ. ಏ ಒದ್ದವನ ಹುಲಿಯ ಚರ್ಮ ಜೋಗಯ್ಯ, ಬಿಟ್ಟವನ ಕೆಂಜೆಡೆಗಳ, ನಾಗಭೂಷಣ ಸ್ವಾಮಿ ನರನ ಉತ್ತರ ತಾಳಿ ನಾಡಿನ ಮೇಲೆ ಬಂದಂಗಿದೆ ಅಂದ್ರೆ ಶಿವನೇ ಊರೊಳಗಡೆ ಬರ್ತಾ ಇದ್ದಾನೆ ಅನ್ನುವಂತಾದಾಗ್ತಾ ಇದೆ. ಇವರೆಲ್ಲರೂ ಕ್ಯಾಚಾಗಾತೆ ಹೋನಾರೆ, ಅವರೆಲ್ಲರೂ ಜೋಗಯ್ಯನ ಹಾಡನ್ನು ನಾಟ್ಯವನ್ನು ನೋಡಿ ಅಕ್ಕಿ ಪಡಿ ಕಲ್ಸಕ್ಕರೆ ಖರ್ಜೂರ ತಂದು ದಾನ ಕೊಟ್ಟಿದ್ದಾರೆ. ಅದನ್ನ ಇಸ್ಕೊಂಡು ಅವರೆಲ್ಲರಿಗೂ ಆಶೀರ್ವಾದವನ್ನು ಮಾಡಿ ಮುಂದಲ ಬೀದಿಗೆ ಹೋಗ್ತಾ ಇದ್ದಾನೆ ಅರ್ಜುನ. ಆ ಮುಂದಲ ಬೀದಿಗೆ ಹೋಗ್ತಾ ಇದ್ರೆ ಕುರುಬ ಕುಂಬಾರಗೇರಿ ಒತ್ತಿನಲ್ಲಿ ಜಂಗಮೋಷ್ಟಮರ ಬೀದಿ ಲಿಂಗವಂತರ ಕೇರಿ ಉಪ್ಪಲಗೇರಿ ಒಳಗೆ ಎಲ್ಲಾ ಜನಾಂಗವಿರುವ ಬೀದಿಯಲ್ಲಿ ಹೋಗ್ತಿದ್ರೆ ಅವರಂತಾರೆ, ಅಯ್ಯೋ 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 ಅಯ್ಯೋ, ಎಷ್ಟು ಚೆನ್ನಾಗಿ ಆಡ್ತಾನೆ ಜೋಗಯ್ಯ, ಏ ಅವನು ಕಿನ್ನಡಿಯನಾದವನು ಕೇಳೆ, ಅವನು ಕಿರಿಗೆಜ್ಜೆ ಶಬ್ದವನ್ನು ಕೇಳೆ, ಅವನು ಎಷ್ಟು ಚೆನ್ನಾಗಿ ಆಡ್ತಿದ್ದಾನೆ ಅಂತೇಳಿ ಎಲ್ಲರೂ ಓಡೋಡು ಬರ್ತಾ ಅಂತಾರೆ. ಅಕ್ಕಯ್ಯ ನೋಡುವ ಬಾರೆ ಚಿಕ್ಕವಳೆ ನೋಡುವ ಬಾರೆ, ಅಕ್ಕಯ್ಯ ನೋಡುವ ಬಾರೆ ಚಿಕ್ಕವಳೆ ನೋಡುವ ಬಾರೆ, ಚಿಕ್ಕನ್ನ ಮನಲಿಂದ ಕಾಣದಿತನ ರೂಪ, ಚಿಕ್ಕನ್ನ ಮನಲಿಂದ ಕಾಣದಿತನ ರೂಪ, ಅಕ್ಕಯ್ಯ ನೋಡುವ ಬಾರೆ ಚಿಕ್ಕವಳೆ ನೋಡುವ ಬಾರೆ, ಅಕ್ಕಯ್ಯ ನೋಡುವ ಬಾರೆ ಚಿಕ್ಕವಳೆ ನೋಡುವ ಬಾರೆ. ಅಕ್ಕ ಶಂಕು ಚಕ್ರ ಕರದೊಳಗಿರಲು ಮಹಾವಿಷ್ಣು ಎನ್ನಲೆಬಹುದು, ಶಂಕು ಚಕ್ರ ಕರದೊಳಗಿರಲು ಮಹಾವಿಷ್ಣು ಎನ್ನಲೆಬಹುದು, ಶಂಕು ಚಕ್ರ ಕರದೊಳಗಿಲ್ಲ
ಚೆಲುವ ನೋಡು ಮಾರೆ ಏ ಇವರಿಷ್ಟು ಚೆಲುವಾನಲ್ಲೇ ಎತ್ತವ್ವ ಎಷ್ಟು ಚೆಲುವೆ ಇವರಿಷ್ಟು ಪಡೆದಂತ ತಂದೆ ಇಲ್ಲೇ ಅಕ್ಕ ಈ ಜೋಗೈನ ಪಡೆದಂತ ತಂದೆ ಅವನಿನ್ಯಾಗೆ ಇರುವನವ್ವ ಪಡೆದಂತ ತಂದೆ ಅವನಿನ್ಯಾಗೆ ಇರುವನವ್ವ ಅಕ್ಕಯ್ಯ ಏ ಮೂರು ನೇತ್ರ ಮುಖದೊಳಗಿರಲು ಮೀರಿ ಸುರಪತಿ ಎನ್ನಲೆಬಹುದು ಮೂರು ನೇತ್ರ ಮುಖದೊಳಗಿರಲು ಮೀರಿ ಸುರಪತಿ ಮೂರು ನೇತ್ರ ಮುಖದೊಳಗಿಲ್ಲ ಎಂತ ಚೆಲುವ ನೋಡು ಮಾರೆ ಏ ಇವನಿಷ್ಟು ಚೆಲುವಾದಲ್ಲೇ ಎತ್ತವ್ವ ಎಷ್ಟು ಚೆಲುವೇ ಇವನಿಷ್ಟು ಚೆಲುವಾದಲ್ಲೇ ಎತ್ತವ್ವ ಪಡೆದಂತ ತಂದೆ ಅಕ್ಕ ಈ ಜೋಗೈನ ಪಡೆದಂತ ತಂದೆ ಅವನಿನ್ಯಾಗೆ ಇರುವನವ್ವ ಪಡೆದಂತ ತಂದೆ ಅವನಿನ್ಯಾಗೆ ಇರುವನವ್ವ ಅಕ್ಕಯ್ಯ ನೋಡುವ ಮಾರೆ ಚಿಕ್ಕವಳೆ ನೋಡುವ ಮಾರೆ ಅಕ್ಕಯ್ಯ ನೋಡುವ ಮಾರೆ ಚಿಕ್ಕವಳೆ ನೋಡುವ ಮಾರೆ ಅಕ್ಕ ಪುಷ್ಪ ಬಾಣ ಕರದೊಡಗಿರಲು ಮನ್ಮಥ ಎನ್ನಲೆಬಹುದು ಪುಷ್ಪ ಬಾಣ ಕರದೊಡಗಿರಲು ಮನ್ಮಥ ಪುಷ್ಪ ಬಾಣ ಕರದೊಳಗಿಲ್ಲ ಎಂತ ಚೆಲುವ ನೋಡು ಮಾರೆ ಪುಷ್ಪ ಬಾಣ ಕರದೊಳಗಿಲ್ಲ ಎಂತ ಚೆಲುವ ನೋಡು ಮಾರೆ ಇವನಿಷ್ಟು ಚೆಲುವಾನಲ್ಲೇ ಎತ್ತವ್ವ ಎಷ್ಟೋ ಚೆಲ್ಲೇ ಇಷ್ಟೋ ಚೆಲುವಾನಲ್ಲೇ ಎತ್ತವ್ವ ಎಷ್ಟೋ ಚೆಲ್ಲೇ ಪಡೆದಂತ ತಂದೆ ಈ ಜೋಗೈನ ಪಡೆದಂತ ತಂದೆ ಅವನಿನ್ಯಾಗೆ ಇರುವನಪ್ಪ ಪಡೆದಂತ ತಂದೆ ಅವನಿನ್ಯಾಗೆ ಇರುವನವ್ವ ಅಕ್ಕಯ್ಯ ನೋಡುವ ಮಾರೆ ಚಿಕ್ಕವಳೆ ನೋಡುವ ಮಾರೆ ಅಕ್ಕಯ್ಯ ನೋಡುವ ಮಾರೆ ಚಿಕ್ಕವಳೆ ನೋಡುವ ಮಾರೆ ಇದು ಚುಂಚನಗಿರಿ ಅರ್ಜುನ ಜೋಗಿಯ ಕತೆ ಹೀಗೆ ಒಂದು 25-30 ಕತೆಗಳನ್ನು ನಾವು ಕಲ್ತ್ಕೊಂಡಿದ್ದೀವಿ. ಪುಸ್ತಕ ಗಿಸ್ತೆಯನ್ನು ನೋಡೋಂಗಿಲ್ಲ, ಸುಮ್ಮನೆ ಆಡ್ತಾನೇ ಇರದೆ ಬೆಳಗಾನ ಎರಡೇ ಎರಡು ನುಡಿಯ ಮಾದೇಶ್ವರನ ಹಾಡಿ ನೀವೆಲ್ಲರೂ ಒಂದು ಬಾರಿ ಹೋಗಿ ಹಾಕಿಸ್ಬಿಟ್ಟು ನನ್ನ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತೀನಿ. ದಯಮಾಡಿ ಎಲ್ಲರೂ ಒಂದು ಬಾರಿ ಜೋರಾಗಿ ಮಾದಪ್ಪನ ಪಾದಕ್ಕೆ ಹೋಗಿ ಅನ್ನೋಣ.